ಘಟನೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಯಾರಿಗೂ ಕೂಡ ಒಂದ್ ಒಳ್ಳೆ ಮಾತುಗಳಾಗಿರ್ಬೋದು ಅಥವಾ ಬುದ್ಧಿನ ಹೇಳಬಾರದು ಅಂತ ಅನ್ಸುತ್ತೆ. ಇಲ್ಲೊಬ್ಬನಿಗೆ ಸಿಗರೇಟ್ ಸೇದೋದಕ್ಕೆ ಒಳ್ಳೆ ಬುದ್ಧಿ ಮಾತು ಹೇಳಿದ್ದಕ್ಕೆ ಅವನ ಮೇಲೆ ಹಲ್ಲೆ ಮಾಡುವಂತಹ ಘಟನೆ ನಡೆದಿದೆ. ಏನಕ್ಕಾಯ್ತು ಒಂದು ಘಟನೆ, ಏನೆಲ್ಲ ಆಯ್ತು, ಒಂದು ಬ್ರೇಕಿಂಗ್ ಬರ್ತಾ ಇದೆ ನೋಡ್ಕೊಂಬನಿ. ಸಿಗರೇಟ್ ಕೇಳಿದ್ದವನಿಗೆ ಬುದ್ಧಿವಾದ ಹೇಳಿದ್ದಕ್ಕೆ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಲಾಗಿದೆ, ಜೊತೆಗೆ ಚಾಕುವಿನಿಂದ ದಾಳಿ ನಡೆಸುವಂತಹ ಘಟನೆ ಕಡೇನಹಳ್ಳಿ ಕಡೇಹಳ್ಳಿ ಏನಿದೆ ಕಡೇಹಳ್ಳಿ ಗ್ರಾಮದಲ್ಲಿ ನಡೆದಿರುವಂಥದ್ದು. ಬೆಳ್ಳಂ ಬೆಳಗ್ಗೆ ಕುಡಿದು ಬಿಟ್ಟು ಬಂದು ಸಿಗರೇಟ್ ಕೇಳ್ತೀಯಾ ಎಂದಿದ್ದಕ್ಕೆ ಹಲ್ಲೆ ನಡೆಸಿದ್ದಾರೆ. ಇನ್ನು ಈ ಒಂದು ಪ್ರಕರಣ ಗುಡಿಬಂಡೆ ತಾಲೂಕಿನ ಕಡೇಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹಾಲಿ ಸದಸ್ಯ ಆನಂದ್ ರೆಡ್ಡಿ ಮೇಲೆ ಅದೇ ಗ್ರಾಮದ ವ್ಯಕ್ತಿಯಿಂದ ಈ ಒಂದು ಹಲ್ಲೆ ನಡೆದಿರುವಂಥದ್ದು. ಹಲ್ಲೆ ಮಾಡಿರುವಂತಹ ವ್ಯಕ್ತಿ 38 ವರ್ಷದ ವಿಷ್ಣುವರ್ಧನ್ ರೆಡ್ಡಿ. ಈತ ಹಲ್ಲೆ ಮಾಡಿರುವಂಥದ್ದು, ಈತ ತನ್ನ ಬಳಿದಂತಹ ಚಾಕುವಿನಿಂದ ದಾಳಿ ನಡೆಸಿದಂತಹ ವಿಷ್ಣುವರ್ಧನ್. ಚಾಕು ಇರಿದು ಆರೋಪಿ ವಿಷ್ಣುವರ್ಧನ್ ರೆಡ್ಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಆರೋಪಿಗಾಗಿ ಪೊಲೀಸರು ಹುಡುಕಾಟವನ್ನು ಮುಂದುವರಿಸಿದ್ದಾರೆ. ಜೊತೆಗೆ ಹಠಾತ್ ದಾಳಿಯಿಂದ ಹಿಂದೆ ಒಂದು ವೈಯಕ್ತಿಕ ದ್ವೇಷದ ಬೆಂಕಿ ಶಂಕೆ ಇರೋದ್ರಿಂದ ಈ ರೀತಿಯಾಗಿ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇದ್ದಾರೆ ಆನಂದ್ ಬಾಬು ರೆಡ್ಡಿ ಏನಿದ್ದಾರೆ. ಇವರು ಹಲ್ಲೆ ಒಳಗಾದಂತಹ ವ್ಯಕ್ತಿ ಗುಡಿಬಂಡೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿರುವಂಥದ್ದು. ಇದಕ್ಕೆ ಗುಡಿಬಂಡೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ ಏನೆಲ್ಲ ವಿಚಾರಗಳಿಗೆ ಏನೆಲ್ಲ ಆಗೋಗುತ್ತೆ ಅನ್ನೋದು. ಆತ ಕುಡಿದು ಬಂದಿರ್ತಾನೆ ಬೆಳೆ ಬೆಳಗ್ಗೆನೆ, ಯಾಕಪ್ಪ ಅಂತ ಒಂದಷ್ಟು ಬುದ್ಧಿ ಮಾತನ್ನ ಹೇಳಿರ್ತಾರೆ. ಅದೇ ನಿಟ್ಟಿನಲ್ಲಿ ಆತ ರೊಚ್ಚಿಗೆದ್ದು ಆತನಿಗೆ ಚಾಕುವನ್ನು ಹಾಕಲಿಕ್ಕೆ ಮುಂದಾಗುವಂಥ ಚಾಕು ಕೂಡ ಹಾಕಿ ಹಲ್ಲೆ ನಡೆಸ್ತಾರೆ. ಇದರಿಂದ ನೋಡಿದ್ರೆ ಎಲ್ಲ ಒಂದು ಕಡೆ ಹಳೆ ದ್ವೇಷ ಆಯಿತು ಅಂತ ಕೂಡ ಹೇಳ್ತಾ ಇದ್ದಾರೆ. 38 ವರ್ಷದ ವಿಷ್ಣುವರ್ಧನ್ ರೆಡ್ಡಿ ಎಂಬಾತ ಆನಂದ್ ರೆಡ್ಡಿ ಮೇಲೆ ಹಲ್ಲೆ ಮಾಡಿರುವಂಥದ್ದು. ಸಿಗರೇಟ್ ಕೇಳಿದವನಿಗೆ ಬುದ್ಧಿವಾದ ಹೇಳ್ತಾರೆ ಅಷ್ಟೇ, ಅವರು ಬುದ್ಧಿವಾದ ಹೇಳಿದ್ದಕ್ಕೇನೆ ಈ ರೀತಿಯಾಗೆಲ್ಲ ಆಗೋಗಿದೆ. ಪೊಲೀಸರು ಕೂಡ ಆತನನ್ನ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಾವು ಬದುಕಿನ ನಡುವೆ ಇವಾಗ ಆನಂದ್ ಬಾಬು ರೆಡ್ಡಿ ಹೋರಾಟವನ್ನು ನಡೆಸ್ತಾ ಇರುವಂಥದ್ದು. ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹಾ
ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ರಾಜಶೇಖರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜಶೇಖರ್, ರಾಜಶೇಖರ್ ಆನಂದ ರೆಡ್ಡಿ ಅಂತ, ರಿಯಸೆಷನ್ ಮತ್ತೆ ಇಲ್ಲಿನ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕ ಇದ್ದವರು, ಹಾಲಿ ಸದಸ್ಯರು ಕೂಡ. ಇವತ್ತು ಬೆಳಗ್ಗೆ ಒಬ್ಬ ವಿಷ್ಣುವರ್ಧನ ರೆಡ್ಡಿ ಅಂತ ಒಂದು 38 ವರ್ಷದವರು, ಅವ್ರು ಏನೋ ಕುಡ್ದಿದ್ರಂತೆ, ಸಿಗರೇಟ್ ತಗೊಳಕ್ ಹೋದಾಗ ಇವರು ಯಾಕೆ ಸೇತಿಯ ಅಂತಾನೇನೋ ಹೇಳಿದ್ದಾರೆ. ಆ ವಿಷಯದಲ್ಲಿ ಮಾತಿಗೆ ಮಾತು ಬೆಳೆದು ಪಕ್ಕದಲ್ಲಿದ್ದ ಚಾಕುನಿಂದ ಎಲ್ಲಿ ಸಿಕ್ಕಿದ್ರೆ ಅಲ್ಲಿಗೆ ಹಲ್ಲೆ ಮಾಡಿದ್ದಾರೆ. ಅಲ್ಲ, ಏಕಾಏಕಿ ಹಲ್ಲೆ ನಡೆಸಲಿಕ್ಕೆ ಹೇಗೆ ಸಾಧ್ಯ ಆಗುತ್ತಲ್ಲ? ಕೆಲವು ಮೂಲಗಳ ಪ್ರಕಾರ ಅವರಿಬ್ಬರ ಮಧ್ಯೆ ಕೌಟುಂಬಿಕ ಕಲಹಗಳಿದ್ವು ಅಂತ ಕೆಲವು ಕಡೆ ಹೇಳ್ತಾ ಇದ್ದಾರೆ. ಆದ್ರೆ ಇವಾಗ ಪೊಲೀಸರು ತನಿಖೆಯಿಂದ ಮಾತ್ರ ಗೊತ್ತಾಗಬೇಕು, ಅವ್ರು ಈಗಾಗಲೇ ತನಿಖೆ ಮಾಡ್ತಾ ಇದ್ದಾರೆ. ಈ ಹಲ್ಲೆ ನಡೆಸಿರುವಂತಹ ವ್ಯಕ್ತಿ ಎಲ್ಲಿವ್ರು? ಹಾಗಾದ್ರೆ ಅದೇ ಊರ್ನವ್ರೆ. ಅದೇ ಊರ್ನವ್ರೆ? ಕಡೆಹಳ್ಳಿ ಗ್ರಾಮದವರೇ ಅವರು. ಇವರಿಬ್ರು ಏನಾದ್ರೂ ಸಂಬಂಧಿಕರಾಗಬೇಕು ಅಥವಾ ಸ್ನೇಹಿತರಾಗಬೇಕಂತ ಏನಾಗಿತ್ತು ಇವರಿಬ್ರ ಮಧ್ಯೆ? ಸ್ನೇಹಿತರೇನಿಲ್ಲ, ಒಂದೇ ಸಮುದಾಯಕ್ಕೆ ಸೇರಿದವರು, ರೆಡ್ಡಿ ಸಮುದಾಯಕ್ಕೆ. ಕೆಲವ್ರ ಪ್ರಕಾರ ಒಂದು ಸ್ವಲ್ಪ ಜಮೀನು ವಿಷಯದಲ್ಲಿ ಒಂದ್ ಸ್ವಲ್ಪ ಅವ್ರಿಗೆ ಇವ್ರಿಗೆ ಮಾತುಕತೆ ಇತ್ತು ಅಂತ ಹೇಳಲಾಗ್ತಾ ಇದೆ. ಓಕೆ, ಆ ವಿಚಾರವಾಗಿ ಇಂದು ಹಲ್ಲೆ ನಡೆಸಿರುವಂತದ್ದಾಗಾದ್ರೆ ಆಗಿರ್ಬೋದು ಅಂತ ಅಲ್ಲಿನ ಜನರ ಅಭಿಪ್ರಾಯ ಅಷ್ಟೇ. ಅಲ್ಲ, ಈಗ ಪೊಲೀಸ್ನವರು ಇನ್ನು ಅವ್ರನ್ನ ಹಿಡಿಯುವಂತ ಪ್ರಯತ್ನ ಮಾಡಿಲ್ವಾ ಅಥವಾ ಹಿಡಿದಿದ್ರ ಹೇಗೆ? ಇಲ್ಲ, ಇನ್ನು ಸಿಕ್ಕಿಲ್ಲ, ಹಿಡಿಯುವಂತ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಕಡೆಗಳನ್ನ ಕಳಿಸಿದ್ದಾರೆ, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಹುಡುಕ್ತಾ ಇದ್ದಾರೆ. ಈಗ ಹಲ್ಲೆ ಒಳಗಾದಂತಹ ವ್ಯಕ್ತಿ ಸ್ಥಿತಿ ಹೇಗಿದೆ ಹಾಗಾದ್ರೆ ಇವಾಗ? ಇಲ್ಲ, ಅವರು ಈಗ ಪರವಾಗಿಲ್ಲ ಅಂತ ಜಿಲ್ಲಾಸ್ಪತ್ರೆಗೆ ಅವ್ರನ್ನ ಸೇರಿಸಿದ್ದಾರೆ. ಇಲ್ಲಿ ಆಗ್ಲಿಲ್ಲ ಅಂತ ಜಿಲ್ಲಾಸ್ಪತ್ರೆಗೆ ತಗೊಂಡೋಗಿ, ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆ ಇವಾಗ ಅವ್ರನ್ನ ಅವ್ರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಓಕೆ. ಸೆಲ್ಲ, ಒಂದ್ ಕಡೆ ಪೊಲೀಸ್ನ ತನಿಖೆ ನಂತರವೇ ಏನಕ್ಕೆ ಒಂದು ಯಾವ ಉದ್ದೇಶಕ್ಕೆ ಅಥವಾ ಅವ್ರು ಬೈದಿದ್ದಕ್ಕೆ ಆಯ್ತಾ, ಬುದ್ಧಿವಾದ ಹೇಳಿದ್ದಕ್ಕೆ ಆಯ್ತಾ, ಅಥವಾ ಬೇರೆ ಏನಾದರೂ ಮನಸ್ಸಿನಲ್ಲಿ ಇಟ್ಕೊಂಡು ಈ ದಾಳಿ ನಡೆಸೋದ ತಿಳಿದುಬರಬೇಕಾಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಮೋಘ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.